ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಕೆ ಬ್ಲಾಗಿಂಗ್ ಕನ್ನಡ. ಇವತ್ತಿನ ಅನ್ಬಾಕ್ಸಿಂಗ್ ಏನೋ ಟೈಟಲ್ ತಮ್ಮ ನೋಡಿರ್ತೀರಾ. ಒಂದು ಲೋ ಪ್ರೈಸ್ ಬೆಸ್ಟ್ ಕ್ವಾಲಿಟಿ ಅಂದರೆ ರಿಂಗ್ ಲೈಟ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೀವಿ. ನೋಡಿ, ಈ ರೀತಿ ಪಾರ್ಸಲ್ ನಾವು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೀವಿ. ಇದೊಂದು 200 ರುಪೀಸು. ಈ ಪ್ರೈಸ್ಗೆ ಇದು ಪಕ್ಕಾ ವರ್ತ್ ಇಟ್ ಅಂತ 100% ಅನಿಸುತ್ತೆ. ಅಷ್ಟು ಕ್ವಾಲಿಟಿ ಆಗಿದೆ ಇದು. ಆದರೆ ನಾವು ಪರ್ಚೇಸ್ ಮಾಡಿದ ನೆಕ್ಸ್ಟ್ ಡೇ 250 ಆಗಿದೆ, 50 ರುಪೀಸ್ ಜಾಸ್ತಿ ಆಗಿದೆ. ಆದರೂ ಆ ಪ್ರೈಸ್ ಸಹ ಇದು ವರ್ತ್ ಇಟ್ ಅಂತಲೇ ಹೇಳ್ಬೋದು. ಈ ಪ್ರೈಸ್ಗೆ ನಿಮಗೆ ಇದಕ್ಕಿಂತ ಚೆನ್ನಾಗಿ ಸಿಗೋದಿಲ್ಲ. ಇದಕ್ಕಿಂತ ಕಮ್ಮಿದು ರಿಂಗ್ ಲೈಟ್ಗಳು ಇಲ್ಲ ಅಂತ ಹೇಳ್ಬೋದು. ಆದರೆ ಇದು ಈ ಪ್ರೈಸ್ಗೆ ವರ್ತ್ ಇಟ್ ಅಂತ ಆರಾಮಾಗಿ ಹೇಳ್ಬೋದು. ಇನ್ನು ಅನ್ಬಾಕ್ಸಿಂಗ್ ಮಾಡೋಣ, ಫಸ್ಟ್ ಇಟ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಎಲ್ಲ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಬಾಕ್ಸ್ ಕೂಡ ಅಮೆಝಾನ್ ಪ್ಯಾಕಿಂಗ್ ಮಾಡೋದು. ನೋಡಿ, ನಿಮಗೆ ಬಾಕ್ಸ್ ಈ ರೀತಿ ಸಿಗುತ್ತೆ. ಬಾಕ್ಸ್ ನೋಡಿ ಅಷ್ಟೇ ಚೆನ್ನಾಗಿ ಅಂತ ಹೇಳ್ಬೋದು. ಅದರ ಒಳಗಡೆ ರಿಂಗ್ ಲೈಟ್ ಚೆನ್ನಾಗಿಲ್ಲ. ನಮ್ಗೆ ಅದೇ ಚೆನ್ನಾಗಿ ಬೇಕಾಗಿರೋದು. ಬನ್ನಿ ಅದನ್ನು ನೋಡೋಣ. ನೋಡಿ, ಒಂದ್ಸಲ ಓಪನ್ ಮಾಡಿದ್ದೆ. ಏಕೆಂದರೆ ಬಾಕ್ಸ್ ಕ್ವಾಲಿಟಿ ಅಷ್ಟೇ ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಆ ರೀತಿಯಿಂದ ಡ್ಯಾಮೇಜ್ ಏನಾರು ಆಗ್ಬಿಟ್ಟಿದೆ ಅಂತ ಚೆಕ್ ಮಾಡೋಂತ ಓಪನ್ ಮಾಡಿದ್ದೆ. ಇಷ್ಟೇ, ಏನಿಲ್ಲ. ಇದನ್ನು ನಾನು ಹಾಕಿದ್ದಾರೆ ಏನಂದರೆ ಏನಿಲ್ಲ, ನಿಮ್ಗೆ ಇಷ್ಟು ಇರೋದು. ನೋಡಿ, ಮೇಯ್ನಾಗಿ ನಮ್ಗೆ ಬೇಕಾಗಿರೋದು ರಿಂಗ್ ಲೈಟ್ ಬಂದು ಮತ್ತೆ ಆನ್ ಆಫು ಮತ್ತು ಬ್ರೈಟ್ನೆಸ್ ಕಂಟ್ರೋಲು, ಕಲರ್ ಚೇಂಜಿಂಗ್ ಎಲ್ಲ ಸಿಗುತ್ತೆ. ಇದನ್ನ ಬಂದು ಮಾಮೂಲಿ ಅಡಾಪ್ಟರ್ ಫಿಟ್ ಮಾಡಬೇಕು. ಚಾರ್ಜಿಂಗ್ ಅಡಾಪ್ಟರ್ ಇರುತ್ತೆ ಅಭ್ಯಾಸ ಮಾತ್ರ. ಮತ್ತು ಇದನ್ನು ನೀವು ಸ್ಟ್ಯಾಂಡಿಗೆ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಕು. ಓಕೆ, ನಾವು ಹೆವಿಯಾಗಿ ಏನಿರ್ತದೆ ಪ್ಲಾಸ್ಟಿಕ್ ಅಂದ್ಕೊಂಡಿದೆ, ಸ್ಟೀಲ್ ಫುಲ್ ಕಬ್ಬಿಣ. ಇದು ಏನಾಗಲಿ ಎತ್ತ. ಇದು ಬಂದು ಫೋನ್ ಆರ್ಡ್ರು. ನೋಡಿ, ಆವಾಗ ಚೆನ್ನಾಗಿದೆ. ಇದು ಏನು ಫೋನ್ ಆರ್ಡ್ರು ಅಂದರೆ ಸ್ವಲ್ಪ ವರ್ತಿಟ್ ಅಷ್ಟೇ, ಅಂತ ಕ್ವಾಲಿಟಿ ಅಂತ ಹೇಳೋಕ್ಕಾಗಲ್ಲ. ಫೋನ್ ಆರ್ಡ್ರು ಬಂದು ಮತ್ತು ಲೈಟ್ ಸೂಪರಾಗಿದೆ. ನೋಡಿ, ಇದು ನಮಗೆ ಸ್ಟೇಬಲ್ ಆಗಿ ನಿಲ್ಸ್ಕೊಡೋಕ್ಕೆ. ಈಗ ಆನ್ ಮಾಡೋಣ. ನೋಡಿ, ಹೀಗಿದೆ. ಈಗ ಆನ್ ಮಾಡೋದಂದರೆ ತೋರಿಸ್ತೀನಿ. ಸ್ವಲ್ಪ ಉದ್ದ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ, ವೈರಸ್ ಉದ್ದ ಕೊಟ್ಟಿಲ್ಲ. ನೋಡಿ, ಇದು ಆನ್ ಎಲ್ಲ ಕ್ಲಿಕ್ ಮಾಡಿ ಸಾಕು. ಇದು ಬಂದು ಲೈಟ್ ಗೋಲ್ಡ್ ಇಷ್ಟು ಥರ ಕಾಣಿಸ್ತದೆ ನಿಮಗೆ. ನೋಡಿ, ಇದನ್ನ ಬ್ರೈಟ್ನೆಸ್ ಕಮ್ಮಿ ಸಹ ಜಾಸ್ತಿ ಮಾಡಿ ಇನ್ನೊಂದು ಕಲರ್ ಚೇಂಜ್ ಮಾಡೋಣ. ಇದು ಒಂದು ಡಾರ್ಕ್ ಗೋಲ್ಡು. ನೋಡಿ, ಕಾಣಿಸುತ್ತೆ. ಮತ್ತು ಪ್ಯೂರ್ ವೈಟ್ ನಾವು ಇದನ್ನೇ ನಾವು ಯೂಸ್ ಮಾಡೋದು ಜಾಸ್ತಿ ಅಲ್ಲ. ಇದು ಈಗ ಇದರ ಬ್ರೈಟ್ನೆಸ್ ಕಮ್ಮಿ ಮಾಡಿ ನೋಡಿ. ಬ್ರೈಟ್ನೆಸ್ ಮೈನಸ್ ಬಟನ್ ಇರುತ್ತೆ. ಮೈನಸ್ ಮತ್ತು ಮೈನಸ್ ಅಂಕರ್ ಕಮ್ಮಿ ಆಯ್ತಾ ಬರುತ್ತೆ ಬ್ರೈಟ್ನೆಸ್. ನೋಡಿ, ಈ ರೀತಿ ಆಗುತ್ತೆ. ಇದನ್ನ ಜಾಸ್ತಿ ಮಾಡಿದ್ರೆ ಪ್ಲಸ್ ಅನ್ಕೋತಾ ಇದ್ದರೆ ಇಷ್ಟೇ ಬ್ರೈಟ್ನೆಸ್. ಆದರೂ ಆರಾಮಾಗಿ ಇದ್ರ ಕೆಲಸ ಇದು ಮಾಡ್ತಿರ್ಬೋದು. ಈ ಪ್ರೈಸ್ಗೆ ಆರಾಮಾಗಿ ಬರ್ತಿಟ್ಟು ಬಿಲ್ಡ್ ಕ್ವಾಲಿಟಿ ಅಷ್ಟೇ ಸಾಕಾಗಿದೆ. ಇದಕ್ಕೀಗ ಫೋನ್ ಫಿಕ್ಸ್ ಮಾಡೋಣ. ಈ ರಾಡ್ ಇರ್ತಲ್ಲ ಮಾಮೂಲಿ ಇಲ್ಲಿ ಫಿಕ್ಸ್ ಮಾಡಿಬಿಟ್ಟು ಆಫ್ ಮಾಡ್ಕೋಬೇಡ. ಇಲ್ಲಿ ಏನು ಬೇಕಿಲ್ಲ. ಈಗ ಇಲ್ಲಿ ಫಿಕ್ಸ್ ಮಾಡೋಣ. ಇದೊಂದು ಫಿಕ್ಸ್ ಮಾಡಿಲ್ಲ ಅಷ್ಟೇ. ಮತ್ತು ಇದು ಸ್ಟ್ಯಾಂಡ್ ಫಿಕ್ಸ್ ಮಾಡ್ತೀವಲ್ಲ, ಆ ಫಿಟ್ ಮಾಡೋಣ ಬೆಟರ್. ಈಗೇನು ಅವಶ್ಯಕತೆ ಇಲ್ಲ, ಇದು ಹಾಕಿರೋಲ್ಲ. ಮತ್ತು ಇದು ಸ್ಟೇಬಲ್ ಮಾಡ್ಕೊಳ್ಳೋದಕ್ಕೆ, ಇದು ಬೆಂಡ್ ಮಾಡೋದಕ್ಕೆ ಈ ರೀತಿ ಸಿಗುತ್ತೆ ನಿಮಗೆ. ಇದನ್ನ ಹಾಕ್ಬಿಟ್ಟು ಸ್ಟ್ರೈಟ್ ಮಾಡಬೇಡ. ಇದಕ್ಕೆ ಫೋನ್ ಫಿಕ್ಸ್ ಮಾಡೋಣ. ನೋಡಿ, ಈ ರೀತಿ ವ್ಯವಸ್ಥೆ ನಮಗೆ. ನೋಡಿ, ಫಿಟ್ ಮಾಡಿದ್ಮೇಲೆ ಈ ರೀತಿ ಕಾಣ್ತದೆ. ಹೀಗಿದ್ರೆ ನೋಡಿ, ಈ ರೀತಿ ಇದೆ ರಿಂಗ್ ಲೈಟ್. ಇದು ಈ ಪ್ರೈಸ್ಗೆ ಬರ್ತಿತ್ತು ಅಂತ ಆರಾಮಾಗಿ ಇದಕ್ಕಿಂತ ಕಮ್ಮಿ ನಿಮಗೆ ಸಿಗೋದಿಲ್ಲ. ಇದಷ್ಟು ಕ್ವಾಲಿಟಿ ಸಹ ಇರೋಲ್ಲ. ನೋಡಿ, ಈ ಇದೆ. ಮತ್ತು ಇನ್ನೊಂದಿಷ್ಟು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇದು ನಿನ್ನೆ ಅಪ್ಲೋಡ್ ಮಾಡಬೇಕಾದ್ರೆ ವೀಡಿಯೋ ಇವತ್ತು ಅಪ್ಲೋಡ್ ಮಾಡಿದ್ದೀವಿ. ಇನ್ನು ನಾಳೆ ಅನ್ಬಾಕ್ಸಿಂಗ್ ವೀಡಿಯೋ ಮಾಡೋದ್ರೆ ಶಾರ್ಟ್ಸ್ಗಳು ಬರ್ತಿರುತ್ತೆ. ಶಾರ್ಟ್ಸ್ಗಳು ನೋಡ್ಕೊಳ್ಳಿ. ಮತ್ತು ಅನ್ಬಾಕ್ಸಿಂಗ್ ಏನಂದ್ರೆ ಬುಕ್ಕಿಂಗ್ ಮಾಡೋದು ಡಿಲೇ ಆಗ್ತಿದೆ ಬರೋದು, ಅದಷ್ಟೇ ರೀಸನ್, ಏನಿಲ್ಲ. ಇನ್ನು ನಾಳೆ ಅನ್ಬಾಕ್ಸಿಂಗ್ ವೀಡಿಯೋ ಬರುತ್ತೆ. ಒಂದು ಸ್ಪೆಷಲ್ ಅನ್ಬಾಕ್ಸಿಂಗ್ ಬರುತ್ತೆ, ಅದನ್ನು ನೋಡುವಂತೆ. ಇದಿಷ್ಟ ಆಗಿತ್ತು ನೋಡಿ ವಿಡಿಯೋ. ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಾಯ್.